ತುದಿ ಹರಿದು ಹೋಗಿತ್ತು. ಆ ಬಟ್ಟೆಯನ್ನು ಬಲವಂತವಾಗಿ ಹಿಡಿದೆಳೆದಾಗ ಬಟ್ಟೆಯ ಒಂದು ತುದಿ ಹರಿದು ಹೋಗಿತ್ತು. ಆ ಬಟ್ಟೆ ಮುಕ್ತ ಸ್ವಭಾವದ್ದು. ಅಂದಿನಿಂದ ಪ್ರತಿದಿನ ನೆಲವರಿಸುತ್ತಿತ್ತು. ಆ ಬಟ್ಟೆ ಮುಕ್ತ ಸ್ವಭಾವದ್ದು ಅಂದಿನಿಂದ ಪ್ರತಿದಿನ ನೆಲವರಿಸುತ್ತಿತ್ತು. ಒಂದು ಕಡೆ ಒರೆಸಿ ಇನ್ನೊಂದು ಕಡೆ ತಲುಪಬೇಕಾದರೆ ದುಷ್ಟ ಪಾದಗಳು ಒರೆಸಿದ ಜಾಗದಲ್ಲಿ ಪುನಃ ಕೊಳೆ ಮಾಡುತ್ತಿದ್ದವು. ಒಂದು ಕಡೆ ಒರೆಸಿ ಇನ್ನೊಂದು ಕಡೆ ತಲುಪಬೇಕಾದರೆ ದುಷ್ಟ ಪಾದಗಳು ಒರೆಸಿದ ಜಾಗದಲ್ಲಿ ಪುನಃ ಕೊಳೆ ಮಾಡುತ್ತಿದ್ದವು. ಬಟ್ಟೆಗೆ ಎಂದು ಇಡೀ ಮನೆಯನ್ನು ಶುಚಿಗೊಳಿಸಲು ಆಗಲೇ ಇಲ್ಲ. ಬಟ್ಟೆಗೆ ಎಂದೂ ಇಡೀ ಮನೆಯನ್ನು ಸ್ವಚ್ಛಗೊಳಿಸಲು ಆಗಲೇ ಇಲ್ಲ. ಇಡೀ ಮನೆಯನ್ನು ಶುಚಿಗೊಳಿಸಲೇಬೇಕೆಂಬ ಹಠದಿಂದ ಒಂದು ಮಧ್ಯರಾತ್ರಿ ಬಟ್ಟೆ ಎಚ್ಚೆತ್ತಿತು. ಇಡೀ ಮನೆಯನ್ನು ಶುಚಿಗೊಳಿಸಲೇಬೇಕೆಂಬ ಹಠದಿಂದ ಒಂದು ಮಧ್ಯರಾತ್ರಿ ಬಟ್ಟೆ ಎಚ್ಚೆತ್ತಿತು. ಒಂದೊಂದೇ ಕೋಣೆಯನ್ನು ಯಶಸ್ವಿಯಾಗಿ ಶುಚಿಗೊಳಿಸಿತು. ಒಂದೊಂದೇ ಕೋಣೆಯನ್ನು ಯಶಸ್ವಿಯಾಗಿ ಶುಚಿಗೊಳಿಸಿತು. ಇಡೀ ಮನೆಯನ್ನು ಶುಚಿಗೊಳಿಸಿದ ಬಟ್ಟೆ ಸಂತೃಪ್ತಿಯಿಂದ ಮೆಟ್ಟಿಲ ಬಳಿ ತಲುಪಬೇಕಾದರೆ ಸುಸ್ತಾಗಿ ಹೋಗಿತ್ತು. ಇಡೀ ಮನೆಯನ್ನು ಸಂತೃಪ್ತಿಯಿಂದ ಶುಚಿಗೊಳಿಸಿದ ಬಟ್ಟೆ ಮೆಟ್ಟಿಲ ಬಳಿ ತಲುಪಬೇಕಾದರೆ ಸುಸ್ತಾಗಿ ಹೋಗಿತ್ತು. ತೂಕಡಿಗೆ ಬಂತು, ಅಲ್ಲೇ ನಿತ್ಯ ಹೋಯಿತು. ತೂಕಡಿಗೆ ಬಂತು, ಅಲ್ಲೇ ನಿತ್ಯ ಹೋಯಿತು. ನಿದ್ದೆ ಬಿದ್ದು ಕೆಲ ಕ್ಷಣಗಳಾಗಿದೆ ಅಷ್ಟೇ, ಹಠಾತ್ತನೆ ಎಚ್ಚರಿಕೆ ಆಯಿತು. ನಿದ್ದೆ ಬಿದ್ದು ಕೆಲ ಕ್ಷಣಗಳಾಗಿದೆ ಅಷ್ಟೇ, ಹಠಾತ್ತನೆ ಎಚ್ಚರಿಕೆ ಆಯಿತು. ಆ ನಡುರಾತ್ರಿಯಲ್ಲೂ ಅದೆಲ್ಲಿಂದಲೂ ಬಂದ ದಪ್ಪ ಬೂಟುಗಾಲುಗಳು ಮನೆಯ ಹೊರಗಿನ ಮನೆಯನ್ನು ಅಂಗಿಗೆ ಉಜ್ಜುತ್ತಿದ್ದವು. ಆ ನಡುರಾತ್ರಿಯಲ್ಲೂ ಅದೆಲ್ಲಿಂದಲೋ ಬಂದ ದಪ್ಪ ಬೂಟುಗಾಲುಗಳು ಮನೆ ಹೊರಗಿನ ಮನೆಯನ್ನು ಅಂಗಿಗೆ ಉಜ್ಜುತ್ತಿದ್ದವು. ಅದೇನನಿಸಿತೋ ಅಂಗಿಗೆ ಜೀವನದಲ್ಲಿ ಪ್ರಪ್ರಥಮ ಬಾರಿ ಪ್ರತಿಭಟಿಸಿ ಮಗ್ಗುಲು ಬದಲಿಸಿತು. ಜೀವನದಲ್ಲಿ ಪ್ರಪ್ರಥಮ ಬಾರಿ ಪ್ರತಿಭಟಿಸಿ ಮಗ್ಗುಲು ಬದಲಿಸಿತು. ದಪ್ಪ ಬೂಟುಗಾಲಿನ ಆಸಾಮಿ ಮೆಟ್ಟಲಲ್ಲೇ ಕುಸಿದಿದ್ದ. ದಪ್ಪ ಬೂಟುಗಾಲಿನ ಆಸಾಮಿ ಮೆಟ್ಟಲಲ್ಲೇ ಕುಸಿದಿದ್ದ. ಆತನ ಮೊಣಗಾಲಿನಿಂದ ಚಿಮ್ಮಿದ ನೆತ್ತರನ್ನು ಅಂಗಿ ಹನಿ ಹನಿಯಾಗಿ ಕುಡಿಯಲಾರಂಭಿಸಿತು. ಆತನ ಮೊಣಗಾಲಿನಿಂದ ಹರಿದ ನೆತ್ತರನ್ನು ಅಂಗಿ ಹನಿ ಹನಿಯಾಗಿ ಕುಡಿಯಲಾರಂಭಿಸಿತು. ಧನ್ಯವಾದ.